ಶಾಸಕರ ಮುಂದೆಯೇ ಮಹಿಳೆ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಶಾಸಕರ ಭವನದಲ್ಲಿ ನಡೆಯಿತು ಭಾರಿ ಹೈಡ್ರಾಮಾ. ಶಾಸಕ ಹಲ್ಲೆ ಮಾಡಿದ್ದಾರೆ ಅಂತ ಮಹಿಳೆ ಆರೋಪ ಮಾಡುತ್ತಾ ಇದ್ದಾಳೆ. ಬಸವರಾಜ ದಡೇಸಗೂರು ಕಚೇರಿಯಲ್ಲಿ ಗಲಾಟೆ ಆಗಿದೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ರಂಪಾಟ ಮಾಡಿರೋದು. ಶಾಸಕ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಮಹಿಳೆ ಆರೋಪವನ್ನ ಮಾಡುತ್ತಾ ಇದ್ದಾಳೆ. ಶಾಸಕ ಹಲ್ಲೆ ನಡೆಸಿದ್ದಾರೆ ಅಂತ ಆರೋಪ ಮಾಡುತ್ತಾ ಇದ್ದು ಬಸವರಾಜ ದಡೇಸಗೂರು ಕಚೇರಿಯಲ್ಲಿ ಗಲಾಟೆ ಆಗಿದೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ರಂಪಾಟ ಮಾಡಿದ್ದಾಳೆ. ಶಾಸಕ ಹಲ್ಲೆ ಮಾಡಿದ್ದಾಳೆ ಅಂತ ಮಹಿಳಾ ಮತ್ತು ಮಕ್ಕಳ ಅಧಿಕಾರಿ ರಂಪಾಟವನ್ನೇ ನಡೆಸಿದ್ದಾಳೆ. ಶಾಸಕರ ಮುಂದೆಯೇ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದಾಳೆ. ಈಗ ಹೈ ಡ್ರಾಮವೇ ನಡೆದು ಹೋಗಿದೆ. ಶಾಸಕರ ಭವನದಲ್ಲಿ ಹೈ ಡ್ರಾಮಾ ನಡೆದು ಹೋಗಿದೆ. ಶಾಸಕರ ಮುಂದೆ ಮಹಿಳೆ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಕಚೇರಿಯಲ್ಲಿ ಮಹಿಳಾ ಅಧಿಕಾರಿ ಅಳಲನ್ನ ತೋಡ್ಕೊಂಡಿರೋದು, ಶಾಸಕ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಆರೋಪ ಮಾಡುತ್ತಾ ಇದ್ದಾಳೆ. ಮಹಿಳಾ ಮಕ್ಕಳ ಕಲ್ಯಾಣ ಅಧಿಕಾರಿ ಈ ಹೈ ಡ್ರಾಮವನ್ನ ಮಾಡಿರೋದು. ಶಾಸಕ ಬಸವರಾಜ ದಡೇಸಗೂರು ಕಚೇರಿಯಲ್ಲಿ ಗಲಾಟೆ ಆಗಿದೆ. ಹೈ ಡ್ರಾಮವೇ ನಡೆದು ಹೋಗಿದೆ. ಮೂರನೇ ಮಹಡಿಯ ಕೊಠಡಿ ಸಂಖ್ಯೆ 350 ರಲ್ಲಿ ಈ ಡ್ರಾಮಾ ನಡೆದು ಹೋಗಿರೋದು. ನಡ್ಕೊಂಡೇ ಸಿಎಂ ಭೇಟಿಗೆ ಹೋಗ್ತೀನಿ ಅಂತ ಪಟ್ಟನ್ನ ಕೂಡ ಹಿಡಿದಿದ್ದಾಳೆ ಆ ಮಹಿಳೆ. ಶಾಸಕ ಬಸವರಾಜ ದಡೇಸಗೂರು ಕಚೇರಿಯಲ್ಲಿ ಗಲಾಟೆ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಆಕೆ ನನಗೆ ನ್ಯಾಯ ಕೊಡಿಸಿ ಅಂತ ಗಲಾಟೆ ಮಾಡಿದ್ದಾಳೆ. ಮೂರನೇ ಮಹಡಿಯ ಕೊಠಡಿ ಸಂಖ್ಯೆ 350 ರಲ್ಲಿ ಹೈ ಡ್ರಾಮವೇ ನಡೆದು ಹೋಗಿದೆ. ಜೊತೆಗೆ ನಾನು ನಡ್ಕೊಂಡೇ ಸಿಎಂ ಭೇಟಿಗೆ ಹೋಗ್ತೀನಿ ಅಂತ ಕೂಡ ಅವಳು ಹೈ ಡ್ರಾಮವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ ಮಹಿಳಾ ಪೊಲೀಸರು ಆಗಮಿಸಿ ಸಾಂತ್ವನ ಹೇಳೋದಕ್ಕೆ ಪ್ರಯತ್ನ ಪಟ್ಟರು. ಆದರೆ ಯಾವುದಕ್ಕೂ ಕೂಡ ಆಕೆ ಬಗ್ತಾ ಇಲ್ಲ. ನಡೆದುಕೊಂಡು ಸಿಎಂ ಭೇಟಿಗೆ ತೆರಳ್ತೀನಿ ಅಂತ ಆಕೆ ಹೋಗ್ತಾ ಇದ್ದಾಳೆ. ಶಾಸಕರು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋದು ಆ ಮಹಿಳೆಯ ಆರೋಪ. ಜನಪ್ರತಿನಿಧಿ ಕೊಠಡಿಯಲ್ಲಿ ಮಹಿಳಾ ಅಧಿಕಾರಿ ಅಳಲನ್ನು ತೋಡ್ಕೊಂಡಿದ್ದಾರೆ. ಈ ಹಿಂದೆ ಕೂಡ ಭಾರಿ ವೈರಲ್ ಆಗಿತ್ತು ಇಬ್ಬರ ಆಡಿಯೋ. ಅದಾದ ಮೇಲೆ ಇದೀಗ ಮತ್ತೊಮ್ಮೆ ಹೈ ಡ್ರಾಮವೇ ನಡೆದು ಹೋಗ್ತಾ ಇದೆ. ಶಾಸಕರ ಭವನದಲ್ಲಿ ಈ ಗಲಾಟೆ ಆಗಿರೋದು, ಶಾಸಕ ಬಸವರಾಜ ದಡೇಸಗೂರು ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಮಹಿಳಾ ಅಧಿಕಾರಿ ಆರೋಪಿಸಿ ಹೈ ಡ್ರಾಮವನ್ನೇ ಸೃಷ್ಟಿ ಮಾಡಿದ್ದಾರೆ. ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಮಹಿಳಾ ಪೊಲೀಸರು ಸ್ಥಳಕ್ಕೆ ಬಂದು ಸಮಾಧಾನ ಮಾಡೋದಕ್ಕೆ ಬಹಳವಾಗಿ ಪ್ರಯತ್ನ ಪಟ್ಟರು. ಆದರೆ ಯಾವುದಕ್ಕೂ ಆಕೆ ಬಗ್ಲಿಲ್ಲ. ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನನ್ನ ಸಮಸ್ಯೆಯನ್ನು ಹೇಳ್ಕೊಳ್ತೀನಿ, ನನಗೆ ನ್ಯಾಯ ಕೊಡಿಸುವಂತೆ ಮುಖ್ಯಮಂತ್ರಿಗಳ ಬಳಿ ಮನವಿ ಮಾಡ್ಕೊಳ್ತೀನಿ ಅಂತ ಹೇಳಿ ನಡೆದುಕೊಂಡೇ ಆಕೆ ತೆರಳಿದ್ದಾಳೆ. ಇದೀಗ ವಿಧಾನಸೌಧಕ್ಕೆ ಬಂದು ತಲುಪಿದೆ ಶಾಸಕರ ಖಾಸಗಿ ವಿಚಾರ. ಇವರಿಬ್ಬರ ನಡುವಿನ ಆಡಿಯೋ ಸಂಭಾಷಣೆ ಕೆಲವು ದಿವಸಗಳ ಹಿಂದೆ ಭಾರೀ ವೈರಲ್ ಆಗಿತ್ತು. ಅದಾದ ಮೇಲೆ ಇದೀಗ ಶಾಸಕ ಹೊಡೆದಿದ್ದಾರೆ, ಕುಟುಂಬಸ್ಥರು ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿ ಹೈ ಡ್ರಾಮವನ್ನೇ ಸೃಷ್ಟಿ ಮಾಡಿದ್ದಾರೆ. ಶಾಸಕರ ಮುಂದೆ ಆತ್ಮಹತ್ಯೆಗೆ ಈ ಅಧಿಕಾರಿ ಶ್ವೇತಾ ಪ್ರಯತ್ನ ಪಟ್ಟಿದ್ದು. ಸಮಾಧಾನ ಮಾಡೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಯಾವುದು ಸಾಧ್ಯ ಆಗಿಲ್ಲ. ನಾನು ನಡೆದುಕೊಂಡೇ ಹೋಗ್ತೀನಿ, ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡ್ತೀನಿ, ನನಗೆ ನ್ಯಾಯ ಕೊಡಿಸುವಂತೆ ಮುಖ್ಯಮಂತ್ರಿಗಳನ್ನೇ ನಾನು ಮನವಿ ಮಾಡ್ಕೊಳ್ತೀನಿ ಅಂತ ನಡೆದುಕೊಂಡೇ ಈ ಅಧಿಕಾರಿ ತೆರಳಿದ್ದಾರೆ. ಒಟ್ಟಾರೆಯಾಗಿ ಶಾಸಕರ ಖಾಸಗಿ ವಿಚಾರ ವಿಧಾನಸೌಧಕ್ಕೂ ಕೂಡ ತಲುಪು ಬಿಟ್ಟಿದೆ. ಶಾಸಕರ ಭವನದಲ್ಲೇ ಇದೆಲ್ಲವೂ ಕೂಡ ನಡೆದಿರೋದು. ಆ ಮಹಿಳಾ ಅಧಿಕಾರಿಯನ್ನು ಕೂಡ ಗಮನಿಸ್ತಾ ಇದ್ದೀವಿ, ನಡೆದುಕೊಂಡೇ ಹೋಗ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿಗಳಿಗೆ ನನ್ನ ನೋವನ್ನು ತೋಡ್ಕೊಳ್ತೀನಿ, ನನಗೆ ನ್ಯಾಯ ಕೊಡಿಸಿ ಅಂತ ಮುಖ್ಯಮಂತ್ರಿಗಳನ್ನೇ ನಾನು ಕೇಳ್ಕೊಳ್ತೀನಿ ಅಂತ ನಡೆದುಕೊಂಡೇ ಈ ಮಹಿಳಾ ಅಧಿಕಾರಿ ಹೊರಟಿದ್ದಾರೆ. ಶಾಸಕರ ಮುಂದೆ ಆತ್ಮಹತ್ಯೆಗೆ ಯತ್ನಿಸಿದಂತಹ ಅಧಿಕಾರಿ ಶ್ವೇತಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಶ್ವೇತಾ ಇದೀಗ ಮುಖ್ಯಮಂತ್ರಿಗಳ ಬಳಿಗೆ ತೆರಳುತ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಆತ್ಮಹತ್ಯೆಗೆ ಯತ್ನಿಸಿದಂತಹ ಅಧಿಕಾರಿ ಅವ್ರು ಮಾಡ್ತಾ ಇರುವಂತಹ ಆರೋಪ ಇಷ್ಟೇ, ಶಾಸಕರು ಹಲ್ಲೆ ಮಾಡಿದ್ದಾರೆ, ಕುಟುಂಬಸ್ಥರು ಕಿರುಕುಳ ಕೊಡ್ತಾ ಇದ್ದಾರೆ ಅಂತ. ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಗಣಪತಿ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಣಪತಿ, ಸ್ವಲ್ಪ ದಿವಸಗಳ ಹಿಂದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಡಿಯೋ ಕೂಡ ವೈರಲ್ ಆಗಿತ್ತು, ಆದರೆ ಇದೀಗ ಇದು ವಿಧಾನಸೌಧವನ್ನು ತಲುಪಿಟ್ಟಿದೆ. ಶಾಸಕರ ಖಾಸಗಿ ವಿಚಾರ, ಯಾವ ರೀತಿಯಾಗಿ ಹೈ ಡ್ರಾಮವೇ ಸೃಷ್ಟಿಯಾಗೋಯಿತು ಶಾಸಕರ ಭವನದಲ್ಲಿ ಗಣಪತಿ? ಜಾನವಿ, ಒಂದಂತೂ ಸತ್ಯ, ನ್ಯೂಸ್ ಫಸ್ಟ್ ಈ ವಿಚಾರವನ್ನು ಬೆಳಿಗ್ಗೆಯಿಂದನೂ ಕೂಡ ಒಂದು ರೀತಿಯಾದಂಥ ದೃಷ್ಟಿಯನ್ನು ಇಟ್ಟಿರುವಂಥದ್ದು. ಅಂದರೆ ಯಾವಾಗ ಆ ಮಹಿಳಾ ಅಧಿಕಾರಿ ಎಚ್ ಎಲ್ ಆಗಮಿಸುತ್ತಾಳೋ, ಜೊತೆಗೆ ನೇರವಾಗಿ ಆ ಶಾಸಕರ ಕೊಠಡಿಗೆ ಹೋಗ್ತಾಳೋ, ಅಲ್ಲಿಂದನೂ ಕೂಡ ನ್ಯೂಸ್ ಫಸ್ಟ್ ಒಂದು ಕಣ್ಣನ್ನು ಇಟ್ಟಿರ್ತಾಳೆ. ಅಕಸ್ಮಾತ್ ಯಾಕೆ ಈ ಅಧಿಕಾರಿ ಆ ಶಾಸಕನ ಕೊಠಡಿಗೆ ಹೋಗುವಂಥ ಅವಶ್ಯಕತೆ ಏನಿತ್ತು? ಈ ಹಿಂದೆ ಆದಂಥ ಕೆಲವೊಂದು ಘಟನೆಗಳನ್ನು ನಾವು ಕೂಡ ಗಮನಿಸ್ತೀವಿ. ಒಂದು ಆಡಿಯೋ ವೈರಲ್ ಆಗಿರ್ಬೋದು, ಒಂದು ರೀತಿಯಾದಂಥ ಕಿರುಕುಳ ಇರ್ಬೋದು, ನಾವು ಸಾಕಷ್ಟು ಸಮಸ್ಯೆಗಳನ್ನು ಈ ವಿಚಾರದಲ್ಲಿ ಗಮನಿಸಿದ್ದೀವಿ.
ಅದಾದ ನಂತರ ಎಷ್ಟೋ ದಿನಗಳ ಬಳಿಕ ಮತ್ತೆ ಅದೇ ಮಹಿಳಾ ಅಧಿಕಾರಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಧಿಕಾರಿ ಏನಿದ್ದಾಳೆ ಅದು ಕನಕಗಿರಿಯ ತಾಲೂಕಿನ ಅಧಿಕಾರಿ ಏನಿದ್ದಾಳೆ ಅವಳು ನೇರವಾಗಿ ಇವತ್ತು ಶಾಸಕರ ಕೊಠಡಿ ಮೂರನೇ ಮಹಡಿಯಲ್ಲಿರುವಂತ 355 ಬಸ ಏನಿವತ್ತು ಕನಕಗಿರಿ ಬಿಜೆಪಿ ಶಾಸಕರ ಇದ್ದಲ್ಲ ಬಸವರಾಜ ದಡೇಸೋಗುರವರ ಕೊಠಡಿಗೆ ಆಗಮಿಸುತ್ತಾಳೆ ನೇರವಾಗಿ ಏಕಾಯಕಿ ಒಳಗಡೆ ಹೋಗಿ ಸಾಕಷ್ಟು ಬಾರಿ ಅಂದ್ರೆ ಸಾಕಷ್ಟು ಸಮಯದ ಬಳಿಕ ಶಾಸಕರ ಜೊತೆ ಜಗಳ ಕಿಳಿತಾಳೆ ಕಾರಣ ಏನು ಅಂತಂದ್ರೆ ತನಗೆ ಆದಂತಹ ನೋವುಗಳನ್ನು ಬೆಳಿಗ್ಗೆಯಿಂದ ಅಂದ್ರೆ ಯಾವಾಗ ಶಾಸಕರ ಕೊಠಡಿಗೆ ಹೋಗ್ತಲ್ಲ ಅಂದಿನಿಂದನೂ ಕೂಡ ಆ ಜಗಳವನ್ನು ಏರ್ಪಡುತ್ತಾ ಇರುತ್ತೆ ಅದು ಕೇವಲ ಅದೇ ಶಾಸಕರ ಕೊಠಡಿಗೆ ಅಷ್ಟೇ ಅಲ್ಲ ಪಕ್ಕದಲ್ಲಿರುವಂತ ಶಾಸಕರ ಕೊಠಡಿ ಕೂಡ ಅದೆಲ್ಲ ಒಂದು ಕಡೆ ಕಿರಿಕಿರಿ ಉಂಟುಮಾಡುತ್ತೆ ಏನು ನಡೀತಾ ಇದೆ ಒಂದಷ್ಟು ನಾಯಕರು ಕೂಡ ಆ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿದ್ರು ಕೂಡ ಯಾರು ಕೂಡ ಮುಂದೆ ಹೋಗಿರಲಿಲ್ಲ ನ್ಯೂಸ್ ಫಸ್ಟ್ ಕೂಡ ಈ ಸಂಬಂಧಪಟ್ಟಂತೆ ಗಮನಿಸ್ತಾ ಇರುತ್ತೆ ಆದರೆ ಯಾವಾಗ ಮಧ್ಯಾಹ್ನ ಅಂದ್ರೆ ಮಟಮಟ ಮಧ್ಯಾಹ್ನದ ಸಮಯ ಈ ಜಗಳ ಅತಿರೇಕಕ್ಕೆ ಹೋಗುತ್ತೆ ಈ ಹೈಡ್ರಾಮಾ ಅತಿರೇಕಕ್ಕೆ ಹೋಗಿ ನೇರವಾಗಿ ಒಳಗಡೆ ಆ ಏನು ಇವತ್ತು ಬಾತ್ರೂಮ್ ಇದೆಯಲ್ಲ ಅಲ್ಲಿ ಒಳಗಡೆ ಹೋಗಿ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾರೆ ಅನ್ನೋದು ಕೂಡ ಈಗಾಗಲೇ ನ್ಯೂಸ್ ಫಸ್ಟ್ಗೆ ತಿಳಿದು ಬಂದಿರುವಂಥದ್ದು ಅಂದ್ರೆ ಪ್ರಮುಖವಾಗಿ ಇಲ್ಲಿ ಮಹಿಳಾ ಅಧಿಕಾರಿಯ ಆರೋಪಗಳೇನು ಅಂತಂದ್ರೆ ನನಗೆ ಈಗಲೂ ಕೂಡ ಬಿಜೆಪಿ ಕಾರ್ಯಕರ್ತರು ಆವಾಗ ಕಿರುಳು ಕೂಡ ಕೊಡ್ತಾರೆ ಜೊತೆಗೆ ಈ ಶಾಸಕರ ಕುಟುಂಬ ಏನಿದೆಯಲ್ಲ ಏನು ಬಸವರಾಜ ದಡೆಸಗುರವರ ಕುಟುಂಬ ಏನಿದೆಯಲ್ಲ ಅವ್ರ ಕುಟುಂಬವೂ ಕೂಡ ನನಗೆ ಕಿರುಳು ಕೂಡ ಕೊಡ್ತಾ ಇದೆ ಒಂದು ಅದಾದ ನಂತರ ಒಂದಷ್ಟು ವಿಚಾರಗಳು ಈಗಾಗಲೇ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರೋದು ಏನಂತಂದ್ರೆ ದಡೆಸಗುರವರನ್ನ ಮದುವೆ ಆಗಿ ಅನ್ನೋದು ಕೂಡ ಈ ಅಧಿಕಾರಿ ಕಿರುಕುಳ ನೀಡ್ತಾ ಇದ್ದಾಳೆ ಹೀಗಾಗಿ ಈ ಕಿರುಕುಳದಿಂದ ಪಾರಾಗಲು ಆಗಾಗ ಅವರನ್ನ ಕರೆಸಿಕೊಂಡು ಸಮಾಧಾನ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಒಂದಷ್ಟು ವಿಚಾರಗಳು ಚರ್ಚೆ ಆಗ್ತಿದೆ ಇನ್ನು ಮುಂದುವರೆದ ವಿಚಾರಗಳು ಚರ್ಚೆ ಮಾಡೋದಾದ್ರೆ ಏಕಾಏಕಿ ಈ ಗಲಾಟೆ ಹೈಡ್ರಾಮಾ ಸಾಕಷ್ಟು ತಾರಕಕ್ಕೆ ಏರಿದ ಬಳಿಕ ಅಲ್ಲಿದ್ದಂತಹ ಪೊಲೀಸರು ಏನಿರ್ತಾರೆ ಅಂದ್ರೆ ಎಚ್ಎಲ್ನ ಶಾಸಕರ ಭವನದಲ್ಲಿರುವಂತಹ ಒಂದಷ್ಟು ಪೊಲೀಸರು ಏನಿರ್ತಾರೆ ನೇರವಾಗಿ ಶಾಸಕರ ಕೊಠಡಿಗೆ ದೌಡಾಯಿಸ್ತಾರೆ ಆಗ ಏನಾಯ್ತು ಯಾಕೆಲ್ಲ ಹೀಗಾಗ್ತಿದೆ ಅಂತ ಒಂದಷ್ಟು ವಿಚಾರಗಳನ್ನ ಒಳಗಡೆ ಹೋಗಿ ನೋಡಿದ್ರೆ ಆ ನಾಯಕಿ ಆ ಮಹಿಳಾ ಅಧಿಕಾರಿ ಏನಿದ್ದಾಳೆ ಆತ್ಮಹತ್ಯೆಗೆ ಯತ್ನ ಮಾಡಿರ್ತಾಳೆ ಕಾರಣ ಏನು ಅಂತಂದ್ರೆ ಶಾಸಕರು ಹಲ್ಲೆ ಮಾಡಿದ್ರು ಅಥವಾ ಶಾಸಕರ ಮೇಲೆ ಈ ಮಹಿಳಾ ಅಧಿಕಾರಿ ಹಲ್ಲೆ ಮಾಡಿದ್ರು ಒಂದಷ್ಟು ಹೈಡ್ರಾಮಾ ಆಗ್ಲೇನೆ ನಡೆದು ಹೋಗಿರುತ್ತೆ ಬಳಿಕ 20ಕ್ಕೂ ಹೆಚ್ಚು ಪೊಲೀಸರು ಆ ಕೊಠಡಿಗೆ ಆಗಮಿಸುತ್ತಾರೆ ಕೊಠಡಿಗೆ ಆಗಮಿಸಿ ಏನಾಯ್ತು ಯಾಕೆಲ್ಲ ಹೀಗಾಯ್ತು ಅಂತ ಒಂದಷ್ಟು ಸಮಾಧಾನ ಮಾಡಿಸಿರುವಲ್ಲಿ ಕನಿಷ್ಠ 1 ಗಂಟೆ ಆಸಾಗುತ್ತೆ ಬಳಿಕ ಮಹಿಳಾ ಪೊಲೀಸ್ ಅಧಿಕಾರಿ ಕೂಡ ಆ ಮಹಿಳೆ ಆ ಅಧಿಕಾರಿಯನ್ನ ಅಂದ್ರೆ ಆ ಅಧಿಕಾರಿಯನ್ನ ಸಂತೈಸುವಲ್ಲಿ ಸಾಕಷ್ಟು ಒಂದು ಸಮಯಗಳನ್ನ ತೆಗೆದುಕೊಳ್ತಾಳೆ ಬಳಿಕ ಅಲ್ಲೆಲ್ಲ ಒಂದ್ ಕಡೆ ಹಿರಿಯ ಪೊಲೀಸರು ಅಲ್ಲಿ ಬಂದಂತಹ ಹಿರಿಯ ಪೊಲೀಸರು ಏನಿರ್ತಾರೆ ಒಂದಷ್ಟು ಪೊಲೀಸರು ಮಾತುಕತೆ ಮೂಲಕ ಆ ಮಹಿಳೆಯನ್ನ ಸಮಾಧಾನ ಪಡಿಸುವಲ್ಲಿ ಯಶಸ್ವಿ ಆದ್ರೂ ಕೂಡ ಅದು ಆ ತಾರಕ ಆ ಹೈಡ್ರಾಮಾ ಅಲ್ಲಿಗೆ ನಿಲ್ಲಲ್ಲ ನೇರವಾಗಿ ಅಲ್ಲಿಂದ ನಾನು CM ಭೇಟಿಗೆ ಹೋಗ್ತೀನಿ ಅಂತ ಕೆಳಗಿಳಿದು ಬರ್ತಾಳೆ ಜೊತೆಗೆ ಒಂದಷ್ಟು ಆ ಕಾರಿನ ವ್ಯವಸ್ಥೆ ಈ ವಿಚಾರಗಳನ್ನು ಸ್ಪಷ್ಟವಾಗಿ ತಿಳಿಸಲೇಬೇಕು ಏನಿವತ್ತು ಕನಕಗಿರಿ ಬಿಜೆಪಿ ಶಾಸಕರೇನಿದ್ದಾರೆ ಈ ವಿಚಾರಗಳು ಹೊರಗಡೆ ಎಲ್ಲೂ ಬರಬಾರ್ದು ಅನ್ನೋ ವಿಚಾರಕ್ಕೋಸ್ಕರ ಅವರ ಒಂದು ಸರ್ಕಾರಿ ವಾಹನದ ಮೂಲಕ ಆ ಮಹಿಳಾ ಅಧಿಕಾರಿಯನ್ನ ಹೊರಗಡೆ ಅಂದ್ರೆ ಬೇರೆ ಕಡೆ ಕರೆದುಕೊಂಡು ಹೋಗುವಂತ ಎಲ್ಲಾ ರೀತಿಯಾದಂತಹ ಪ್ರಯತ್ನ ಮಾಡ್ತಾರೆ ಆದ್ರೆ ಆ ಮಹಿಳೆ ಆ ಕಾರನ್ನ ಹತ್ತೋದೇ ಇಲ್ಲ ಯಾಕಂತಂದ್ರೆ ನನಗೆ ನ್ಯಾಯ ಬೇಕು ಒಂದೇ ನನ್ನನ್ನ ಈ ಕಿರುಕುಳದಿಂದ ಪಾರ್ ಮಾಡಬೇಕು ಅದಕ್ಕೆ ಇರುವಂತ ಸಾಕಷ್ಟು ಮಾರ್ಗಗಳಿದೆ ಹೀಗಾಗಿ ಆ ಮಾರ್ಗಗಳನ್ನ ನೀವು ನೋಡ್ತೀರೋ ಅಥವಾ ನಾನೇನಾದ್ರೂ ಕೂಡ CMನ ಭೇಟಿಯಾಗಿ ನನ್ನ ಅಳನನ್ನ ಹೇಳಬೇಕು ಅನ್ನೋದು ಕೂಡ ದುಂಬಲ್ ಬೀಳ್ತಾರೆ ಆದ್ರೆ ಈ ದಡೆಸಗುರವರು ನೇರವಾಗಿ ಅವರನ್ನ ಇನ್ನೊಂದು ಕಾರಲ್ಲಿ ಕರೆದುಕೊಂಡು ಹೋಗುವಂತ ಪ್ರಯತ್ನ ಕೂಡ ಮಾಡಿದ್ರು ಕೂಡ ನ್ಯೂಸ್ ಫಸ್ಟ್ ಆವಾಗ ಪ್ರಶ್ನೆ ಮಾಡುತ್ತೆ ಅವ್ರು ಹೇಳ್ತಾರೆ ನನ್ನ ಮೇಲೆ ಸಾಕಷ್ಟು ಹಲ್ಲೆ ಆಗಿದೆ ನಿಮ್ಗೆ ಇದನ್ನ ನೋಡಿದ್ರೆ ಗೊತ್ತಾಗಲ್ವಾ ಅನ್ನೋದು ಕೂಡ ಒಂದಷ್ಟು ಅಳಲನ್ನ ಕೂಡ ತೋಡ್ಕೊಳ್ತಾರೆ ಹೀಗಾಗಿ ಅಲ್ಲಿಂದ ನೇರವಾಗಿ ಆ ಏನು ನಡ್ಕೊಂಡು ಹೋಗುವ ಮೂಲಕ ಒಂದಷ್ಟು ಮುಂದ್ಗಡೆ ಹೋದಾಗ ಪುನಃ ಅದೇ ನಾಯಕರು ಅವರನ್ನ ಒತ್ತಾಯ ಮಾಡ್ತಾರೆ ಮಹಿಳೆಯನ್ನ ಅಂದ್ರೆ ದಯವಿಟ್ಟು ಕಾರತ್ತಿ ಇಲ್ಲಿ ಹೈಡ್ರಾಮಾ ಮಾಡೋದು ಬೇಡ ಅನ್ನೋದು ಕೂಡ ಒಂದಷ್ಟು ಮಾತುಗಳನ್ನು ಹೇಳ್ತಾರೆ ಅದಾದ ನಂತರ ಆ ಮಹಿಳೆ ಏನ್ ಮಾಡ್ತಾಳೆ ನೇರವಾಗಿ ಆ ಸರ್ಕಾರಿ ಇನ್ನೊಂದು ವಾಹನ ಇರುತ್ತಲ್ಲ ಅದ್ರ ಮೂಲಕ ಹೊರಗಡೆ ಅಂದ್ರೆ ಶಾಸಕರ ಭವನದಿಂದ ಹೊರಗಡೆ ಹೋಗ್ತಾಳೆ ಜಾನ್ವಿ ಥ್ಯಾಂಕ್ ಯು ಗಣಪತಿ ಮಾಹಿತಿಗಾಗಿ ನ್ಯೂಸ್ ಫಸ್ಟ್